ಅಷ್ಟೊಂದು ತಾಮ್ರ ಪಟ್ಟುಕೊಳ್ಳುವ ತೃಪ್ತಿ ತೃಪ್ತಿ ಏಕೆ ಅವನ ಬಗ್ಗೆ ಅಷ್ಟೊಂದು ತಾಮ್ರ ಪಟ್ಟುಕೊಳ್ಳುವ ಕಾಳಜಿ ಏಕೆ ಅವನ ಬಗ್ಗೆ ಅಷ್ಟೊಂದು ಕಾಳಜಿ ಏಕೆ ಅವನ ಬಗ್ಗೆ ಅಷ್ಟೊಂದು ಕಾಳಜಿ ಏಕಿಲ್ಲ ಮಾವ ತೋಟದಿಂದ ಬಂದ್ರು ತೋಟದಿಂದ ಈಗ ತಾನೆ ಬಂದ ಕೆಲಸ ಮಾಡಿದವನಿಗೆ ಊಟ ಮಾಡ ಕೆಲಸ ಮಾಡಿದವನಿಗೆ ಊಟ ಹಾಕುವ ಊಟ ಮಾಡಿಕೊಡ್ಬೇಕಂತ ಅಷ್ಟೇ ಊಟ ಮಾಡಿಕೊಡ್ಬೇಕಂತ ಅಷ್ಟೇ ಊಟ ಮಾಡದಿದ್ದರೆ ನಿನ್ನ ಮನಸ್ಸಿಗೆ ಏನಾದರೂ ನೋವಾಗುತ್ತಿದೆಯಾ ಹಾಗೇನಿಲ್ಲ ಹಾಗೇನಿಲ್ಲ ಮಾವ ಹಾಡಿಗೆ ದುಡಿಯೋ ಹಾಡಿಗೆ ಅನ್ನ ನೀಡಬೇಕಾದರೂ ತೋಟದ ಒಡೆಯೋರ ಕರ್ತವ್ಯ ತಾನೆ ಇನ್ನು ಮುಂದೆ ನಾನು ನಿನ್ನ ಮನೆ ಹಾಳಾಗಿ ದುಡುತ್ತೇನೆ ನೀನು ನನಗೆ ಊಟ ನೀಡುವ ಮಾವ ಈ ಮನೆ ಹಳೆ ಎಂದರು ನೀವೇಕೆ ಹಾಳಾಗಿ ದುಡಿಯಬೇಕು ತೃಪ್ತಿ ನೀನು ಹೇಳುವುದೇನೋ ಸರಿ ತೃಪ್ತಿ ನೀನು ಹೇಳುವುದೇನೋ ಸರಿ ಆದರೆ ನನಗೊಬ್ಬ ಸೋದರ ಮಾವರು ಇದ್ದಾರೆ ಎನ್ನುವುದನ್ನು ಬೇರೊಬ್ಬರ ಹೃದಯದ ಗೂಡಿನಲ್ಲಿ ನನ್ನ ಹೃದಯದ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿರುವವನು ತಿರ್ಕನಾಗಿರಲಿ ನನ್ನ ಹೃದಯದ ಭಾವನೆ ಈ ಕಡೆ ಈ ಕಡೆ ಈ ಕಡೆ ಸರಿ ನನ್ನ ಹೃದಯದ ಭಾವನೆಗಳನ್ನು ಅರ್ಥ ಮಾಡಿಕೊಂಡಿರುವ ದೂರ ಮಾಡದೆ ಒಂದು ಕೈ ಮುಗಿದು ಬೇಡಿಕೊಡುವೆ ತಿಳಿದು ತಿಳಿಯದೆ ನಿನ್ನ ಮನಸ್ಸನ್ನು ಬೇರೊಬ್ಬರಿಗೆ ಅರ್ಪಿಸಿ ಬಿಟ್ಟಿದೆಯಾ ಅದೇ ಈ ಮನಸ್ಸನ್ನು ಸೋದರ ಮಾವರಿಗೆ ಅರ್ಪಿಸಬಹುದಾಗಿತ್ತಲ್ಲ ತೃಪ್ತಿ ಬೇರೊಬ್ಬರಿಗೆ ದಾನ ಮಾಡಿರುವ ಈ ನನ್ನ ಶೀಲವನ್ನು ಮತ್ತೊಬ್ಬರಿಗೆ ನೀಡಲು ಮನಸ್ಸು ಒಪ್ಪಲಾರದು ಒಪ್ಪಲಾರದ ನಿನ್ನ ಮನಸ್ಸನ್ನು ನಾನು ಒಪ್ಪಿಸಿಕೊಳ್ಳುತ್ತೇನೆ ತೃಪ್ತಿ ಏಕೆಂದರೆ ಚಿಕ್ಕಂದಿನಿಂದ ನನ್ನ ಹೃದಯದಲ್ಲಿ ಅರಳುವ ಹೂವನ್ನು ನಾನು ತಿಳಿದುಕೊಳ್ಳುತ್ತೇನೆ ತೃಪ್ತಿ ಸಾವಿರ ತಪ್ಪು ನೀನು ಸಾವಿರ ತಪ್ಪು ಮಾಡಿದರು ಬೇರೊಬ್ಬರಿಗೆ ದಾನ ಮಾಡಿರುವ ಈ ನನ್ನ ಶೀಲವನ್ನು ಮತ್ತೊಬ್ಬರಿಗೆ ನೀಡಲು ಮನಸ್ಸು ಒಪ್ಪಲಾರದು ಒಪ್ಪಲಾರದ ನಿನ್ನ ಮನಸ್ಸನ್ನು ನಾನು ಒಪ್ಪಿಸಿಕೊಳ್ಳುತ್ತೇನೆ ತೃಪ್ತಿ ಏಕೆಂದರೆ ತಪ್ಪು ಮಾಡಿ ನೀನು ಸಾವಿರ ತಪ್ಪು ನೀನು ಸಾವಿರ ತಪ್ಪು ಮಾಡಿದರು ಅದನ್ನು ನಾನು ತಿದ್ದುಕೊಳ್ಳುತ್ತೇನೆ ಏಕೆಂದರೆ ಚಿಕ್ಕಂದಿನಿಂದ ನನ್ನ ಹೃದಯದಲ್ಲಿ ನೆಲೆಯುವ ಹೂವನ್ನು ನಾನು ತಿಳಿದುಕೊಳ್ಳುತ್ತೇನೆ ತೃಪ್ತಿ ನೀನೇ ನನ್ನ ಪ್ರಾಣ ಎಂದು ಮನಸ್ಸಾರ ಪ್ರೀತಿಸಿದ ಪ್ರೇಮ ಮೂರ್ತಿಯನ್ನು ಹೇಗೆ ಮರಿಬೇಕು ಅವರೇ ನನ್ನ ಅವರ ಪ್ರೀತಿಗೆ ನನ್ನ ದ್ರೋಹ ಹೇಗೆ ಮಾಡಬೇಕು ಅವನು ಬೀದಿ ಬಿಕಾರಿ ಬಡವ ಅವನು ಬೀದಿ ಬಿಕಾರಿ ಬಡವ ನಾನು ನನ್ನ ಸೋದರ ಮಾವ ಚಿಕ್ಕಂದಿನಿಂದ ದೇವತೆಯಂತೆ ನನ್ನ ಮನದಲ್ಲಿ ಪ್ರೀತಿಸುವ ತೃಪ್ತಿ ನಿನಗೆ ಈ ಸೋದರ ಮದುವೆ ಆಗ್ತೇನೆ
ನಿನ್ನ ತಂದೆ ನಿನಗೆ ಬೇಕಾಗಿದ್ದರೆ ಕನಸೆಂದು ತಿಳಿ ತೃಪ್ತೆ.